ನಮಸ್ಕಾರ ವೀಕ್ಷಕರೇ ಕೆಐಡಿಬಿ ಸಮುದ್ರ ಮಂಥನ ಭಾಗ 10 ವೀಕ್ಷಕರೇ ನಿಮಗೆ ಗೊತ್ತಿದೆ ಒಂದು ಹಾಡಿದಲ್ಲ ಕೋಳಿ ಕಳ್ಳ ಕೋಳಿ ಕಳ್ಳ ಕೋಳಿ ಕಳ್ಳ ಜಾರಿ ಬಿದ್ದ ತಾಲೂಕದ ಕೋಳಿ ಕೂಗಿಕೊಂಡು ಸಿಕ್ಕಿಬಿದ್ದ ಇಲ್ಲಿ ಹೆಂಗಿದೆ ಅಂದ್ರೆ ನಿಮಗೆ ಗೊತ್ತಿದೆ ಗರುಡ ಡೇ 1 ನಿಂದನೇ ಎಪಿಸೋಡ್ ಮಾಡ್ತಾ ಬಂದಿತ್ತು ಈಗ 10ನೇ ಎಪಿಸೋಡ್ ಗೆ ಬಂದಿದೆ ಒಂದು ರೀತಿಯಿಂದ ಕೈಯನ್ನ ತೊಳ್ಕೊಂಡು ಬಿದ್ದಿದೆ ಅಂತಾನೆ ಹೇಳಬಹುದು ಯಾವ ಆಮಿಷಕ್ಕೂ ಇಲ್ಲ ಯಾವ ಆಸೆಗೂ ಇಲ್ಲ ಇಲ್ಲಿ ವಿಶೇಷವಾಗಿ ಹೇಳಬೇಕು ಅಂತಂದ್ರೆ 14 ಮಂದಿಯ ಮೇಲೆ ಎಫ್ಐಆರ್ ಆಗಿತ್ತು ಈಗ ಆಲ್ರೆಡಿ 5 ಜನನ್ನ ಸಿಐಡಿ ಅಗ್ನಿ ಅವರು ಒಳಗಡೆ ಕಳಿಸಿದ್ದಾರೆ ಇದು ಆರನೇ ದೌನ ಅಂತ ಹೇಳಬಹುದು ಚಿಕ್ಕ ಮಲ್ಲಿಗವಾಡದ ಈತ ಬಸಪ್ಪ ಶಿರೂರ್ ಅಂತ ರೈತ 8ನೇ ಆರೋಪಿತ ಎಫ್ಐಆರ್ ನಲ್ಲಿ ಏನಾಗಿದೆ ಅಂದ್ರೆ 78 ಲಕ್ಷ ರೂಪಾಯಿ ಡಬಲ್ ಧಮಾಕ ಇದು ಈಗ ಸಿಐಡಿ ಕಡತಕ್ಕೆ ಅವನ ಮಕ್ಕ ಪಂಕ್ಚರ್ ಆಗಿದೆ ಅಂತ ಹೇಳಬಹುದು ಯಾಕಂದ್ರೆ 78 ಲಕ್ಷ ರೂಪಾಯಿ ವೀಕ್ಷಕರೇ ಇಲ್ಲಿ ನೋಡಿ ಅಂದ್ರೆ ಹೆಂಗೆ ಆಗುತ್ತೆ ಮೋಸ ಅನ್ನೋದಕ್ಕೆ ಈತ ಬಸಪ್ಪ ಶಿರೂರ್ ರೈತ ಏನಿದಲ್ಲ ಚಿಕ್ಕಮಲ್ಲಿಗವಾಡದತ್ತ 3 ಎಕರೆ ಅತ್ತೊಂದು 2012 ರಲ್ಲಿ ಲ್ಯಾಂಡ್ ಅಕ್ವಿಜಿಷನ್ ಅಡಿ ಹೋಗಿರುತ್ತದೆ ಅದಕ್ಕೆ ಪರಿಹಾರ ಅಂತ ಹೇಳಿ 78 ಲಕ್ಷ ರೂಪಾಯಿ ಅದಕ್ಕೆ ನೀಡಿರುತ್ತಾರೆ ತಗೊಂಡ್ಬಿಟ್ಟಿರ್ತಾನೆ 2012 ರಲ್ಲಿ ಅದು ಏನಾಗುತ್ತೆ ಮತ್ತೆ ಹೇಳ್ತಾರಲ್ಲ ಆ ಕೇಳಗಾಲದಲ್ಲಿ ನಾಯಿ ಮೊಟ್ಟೆ ಇಟ್ಟಿತ್ತಂತೆ ಮರೆ ಹಾಕಬಹುದು ಹಾಗೆ ಮತ್ತೆ 2022 ರಲ್ಲಿ ಆತ ಮತ್ತೆ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಇಲ್ಲಿ ಮುಮ್ಮಿಗಟ್ಟಿಯಲ್ಲಿ ಮತ್ತೆ ಇದೇ ಹೊಲದ ಮೇಲೇನೆ 78 ಲಕ್ಷ ರೂಪಾಯಿ ತಗೊಳ್ತಾರೆ ಡಬಲ್ ಧಮಾಕ ಅಂತ ಹೇಳ್ತಾರಲ್ಲ ಹಾಗೆ ಡೂಪ್ಲಿಕೇಟ್ ಆಲ್ರೆಡಿ ಭೂಮಿ ಹೋಗಿದೆ ಪರಿಹಾರ ಬಂದಿದೆ ಮತ್ತೆ 2001 10 ವರ್ಷದ ನಂತರ ಮತ್ತೆ ಇದೇ ಭೂಮಿ ಮೇಲೆ ಹೇಳ್ತಾರಲ್ಲ ಇಲ್ ಮೈಂಡೆಡ್ ಗೈಡೆನ್ಸ್ ಅಂತಾರಲ್ಲ ಹಾಗೆ ಇಲ್ಲಿ ಅಗ್ನಿ ಅವರು ಯಾವ ರೀತಿ ಅವರಿಗೆ ಮತ್ತೆ ನಾವು ಹೊರಳೇಬೇಕು ಅನಿವಾರ್ಯ ಇದು ಅವರು ಕುಲಂಕುಶವಾಗಿ ಇದು ಅಷ್ಟು ಬೇಗ ಆಗೋದಲ್ಲ ಇದು ಸಮುದ್ರ ಮಂಥನದಲ್ಲಿ ಇಲ್ಲಿ ಏನೇನೋ ಬರ್ತಾ ಇದ್ದಾವೆ ಅವರು ಬಹಳ ಕೂಲಾಗಿ ಹೇಳ್ತಾರಲ್ಲ ಇಲ್ಲಿ ಒಂದು ರೀತಿಯಿಂದ ಸಿಬಿಐ ನಲ್ಲಿ ಹೆಂಗೆ ರಾಕೇಶ್ ರಂಜನ್ ಇದ್ದಾರೆ ಹಾಗೆ ಇಲ್ಲಿ ಸಿಐಡಿ ನಲ್ಲಿ ಅಗ್ನಿ ಸರ್ ಅಂತಾನೆ ಹೇಳಬಹುದು ಅವರು ಪೇಪರ್ ವರ್ಕ್ ನಲ್ಲಿ ಬಹಳ ಅದ್ಭುತ ಕಂಡ್ರೆ ಇದನ್ನೆಲ್ಲ ನೋಡ್ತಾ ನೋಡ್ತಾ ಯಾರೋ ಏನೇ ಹೇಳಿದ್ರು ಸಡನ್ ಆಗಿ ದುಡುಕೋದಿಲ್ಲ ವಿಶೇಷವಾಗಿ ಅವರಿಗೆ ಒಂದು ತಲೆನೋವು ಅಂದ್ರೆ ಇಲ್ಲಿ ಯಾರೇ ಆಗಲಿ ನಾರ್ಮಲ್ ಆಗಿ ಇರ್ತಾರೆ ಅರೆಸ್ಟ್ ಮಾಡ್ಲಿಕ್ಕೆ ಹೋದ್ರು ಅಥವಾ ಅರೆಸ್ಟ್ ಪ್ರೊಸೀಜರ್ ಶುರುವಾಯಿತು ಅಂದ್ರೆ ಭೇದಿ ಶುರು ಆಗುತ್ತೆ ಕಿಡ್ನಿ ಫೇಲ್ಯೂರ್ ಆಗುತ್ತೆ ಹಾರ್ಟ್ ಅಟ್ಯಾಕ್ ಆಗ್ತದೆ ಏನೇನೋ ಆಗಿಬಿಡ್ತವೆ ಒಂದು ರೀತಿಯಿಂದ ಅಗ್ನಿಯನ್ನ ನೋಡಿದ ತಕ್ಷಣ ಗಡಗಡ ಶುರುವಾಗುತ್ತೋ ಅಥವಾ ಆ ರೋಗಗಳು ಈ ಸಿಐಡಿ ಆಫೀಸ್ ನೋಡಿದ ತಕ್ಷಣ ತಾವಾಗೆ ಬಂದ್ಬಿಡ್ತಾವೆ ಗೊತ್ತಿಲ್ಲ ಅದಕ್ಕೆ ಹೇಳ್ತಾರಲ್ಲ ಈ ಸಿಐಡಿ ಪಕ್ಕಕ್ಕೆ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೂಡ ಅಲ್ಲಿ ನಿರ್ಮಿಸಬೇಕಾಗಿದೆ ಯಾಕಂದ್ರೆ ಇಲ್ಲಿ ಹಿಡಿದ ತಕ್ಷಣ ಅಲ್ಲಿ ಭೇದಿ ಶುರುವಾಗುತ್ತೆ ಎಲ್ಡೋಪಾರ್ಟ್ ಟ್ಯಾಬ್ಲೆಟ್ ಅದನ್ನ ಕೊಡಬೇಕಾಗ್ತದೆ ಇವೆಲ್ಲ ತಲೆನೋವುಗಳನ್ನ ಅಗ್ನಿಯವರು ಸಹಿಸಿಕೊಂಡು ಮತ್ತೆ ಬಾಪ ಹೋಗು ಕಸ್ಟಡಿಗೆ ಅಂತ ಕೊಡಬೇಕಾಗುತ್ತೆ ಈತನಿಗೆ ಈಗ 14 ದಿವಸ ಕಸ್ಟಡಿಗೆ ಕೊಟ್ಟಿದ್ದಾರೆ ಬಂದಿದ್ರು ಹೇಳ್ತಾರಲ್ಲ ಆತನ ಕಂಡೀಷನ್ ನೋಡಿದ್ರೆ ಯಾವ ರೀತಿ ಅಂದ್ರೆ ಹೆಂಡತಿ ಮಕ್ಕಳು ಬಂದಿದ್ರು ನನ್ನನ್ನ ಏನು ತಗೋಬಾರ್ದು ನಾನು ಬೋರೇಡೆ ಅಂತ ಅಂತ ಹೇಳ್ತಾರೆ ಈ ಗುಲ್ಬರ್ಗ ಸೈಡ್ ಹೇಳ್ತಾರಲ್ಲ ಬೋರೇಡೆ ಅಂತಂದ್ರೆ ಬಿದ್ದು ಬಿದ್ದು ಒದ್ದಾಡಿ ನನ್ನ ಬಿಡ್ರಿ ಅಂತ ಹೇಳಿ ಆದ್ರೆ ಕೇಳ್ಬೇಕಲ್ರಿ ಅಗ್ನಿ ಅಂತ ಆಫೀಸರ್ ಮುಂದೆ ಅವೆಲ್ಲ ನಡೆಯಂಗಿಲ್ಲ ಕಣ್ರಿ ನೀವು ಬೇಕಾದ ಹೊಡ್ಕೊಡ್ರಿ ನೀವೇನಾದ್ರೂ ಮಾಡ್ಕೊಡ್ರಿ ತನ್ನ ಪಟ್ಟು ಬಿಡದ ವ್ಯಕ್ತಿ ಅಂದ್ರೆ ಅಗ್ನಿ ಸರ್ ಅಂತ ಹೇಳ್ತೇನೆ ನಿಜವಾಗ್ಲೂ ಒಂದು ಹೆಮ್ಮೆಯಿಂದ ಪರಿಚಯಿಸುವ ವ್ಯಕ್ತಿ ಇವರು ಅಂತ ಹೇಳ್ತಾನೆ ಅವರಿರುವಾಗ ಈ ಕೆಐಡಿಬಿ ಸಮುದ್ರ ಮಂಥನಕ್ಕೆ ಯಾವುದೇ ಬರ ಇಲ್ಲ ಅಂತ ಹೇಳ್ತಾನೆ 10ನೇ ಎಪಿಸೋಡ್ ಅನ್ನು ಇದನ್ನ ತೋರಿಸ್ತಾ ನಾನು ಹೇಳೋದು ಇಲ್ಲಿ ನಿಜವಾಗ್ಲೂ ಕೆವಿಜಿ ಬ್ಯಾಂಕ್ನವರು ಹೆಂಗೆ ಕೊಟ್ರು ಇವೆಲ್ಲ ತನಿಖೆ ಇನ್ನೂ ನಡೀತಾ ಇದ್ದಾವೆ ಜಾಸ್ತಿ ತನಿಖೆನಲ್ಲಿ ಮೂಗು ತೋರಿಸೋಕ್ಕೆ ನಮಗೂ ಬರೋದಿಲ್ಲ ಆದರೆ ಈ ರೀತಿ ಕಸ್ಟಡಿ ಕೊಟ್ಟಾಗ ಬಂದ ಮಾಹಿತಿ ಪ್ರಕಾರ ನಾವು ಕೆಲವೊಂದು ಸಮುದ್ರ ಮಂಥನದ ಭಾಗಗಳನ್ನು ನಿಮಗೆ ಬಿಡ್ತಾನೆ ಹೋಗ್ತಾ ಇದ್ದೀವಿ ಇಲ್ಲಿ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಅದು ಎಷ್ಟು ಮಟ್ಟಿಗೆ ಕರೆ ಅಂತ ಗೊತ್ತಿಲ್ಲ ಪೂರ್ಣ ಹಣವನ್ನು ಈತ ಉಪಯೋಗಿಸಿಲ್ಲ ಅಂತ ಅನಿಸ್ತದೆ ಲಕ್ಷಕ್ಕೆ ಲಕ್ಷ ಅಮೌಂಟು ಈಗ ಅಗ್ನಿಯವರು ಅದನ್ನ ಸೀಸ್ ಮಾಡಿ ಸರ್ಕಾರಕ್ಕೆ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ಯಾಕಂದ್ರೆ ತಿನ್ಲಿಕ್ಕೆ ಕೂಡ ಬರ್ತಾ ಇಲ್ಲ ತಟ್ಟೆನಲ್ಲಿ ಊಟ ಹಾಕೊಂಡು ಬಡಿಸ್ಕೊಂಡಿದ್ದ ಪುಣ್ಯಾತ್ಮ ಅಗ್ನಿಯವರ ತಟ್ಟೆಯನ್ನ ಕಿತ್ಕೊಂಡು ಮತ್ತೆ ಸರ್ಕಾರಕ್ಕೆ ಕೊಟ್ಟಿದ್ದಾರೆ ಅನ್ನೋ ಅರ್ಥದಲ್ಲಿ ಹೇಳ್ಬೋದು ನಿಜವಾಗ್ಲೂ ಈ ರೀತಿ ಮಾಡುವಾಗ ಈ ಆಫೀಸರ್ಗೆ ವಿಶೇಷವಾಗಿ ನೀವು ಒಂದು
ಗೋಲ್ಡ್ ಮೆಡಲ್ ಮುಖ್ಯಮಂತ್ರಿಗಳ ಪದಕ ನೀವೇನು ಹೇಳ್ತೀರೋ ಅದನ್ನು ಕೊಡಲೇಬೇಕಾಗ್ತದೆ, ಕೊಡಲಿಲ್ಲ ಅಂದರೆ ನಿಜವಾಗ್ಲೂ ಇಂಥ ಆಫೀಸರ್ಗೆ ಅನ್ಯಾಯ ಮಾಡದಂಗೆ ಆಗ್ತದೆ ಅಂತ ಹೇಳ್ತಾ ಈ ಎಪಿಸೋಡಿನ ಒಂದು ಸಣ್ಣ ಝಲಕನ್ನು ನಿಮಗೆ ತೋರಿಸಿ ಹೇಳೋದು, ಈ ಸಮುದ್ರ ಮಂಥನ ಇನ್ನು ಕಡದಂಗೆಲ್ಲ ಬಂದೇ ಬರ್ತದೆ ಸ್ವಾಮಿ, ಬಂದೇ ಬರ್ತದೆ. ನೋಡ್ತಾ ಇರಿ, ಘಟಾನುಘಟಿಗಳು ಕೂಡ ಈ ಅಗ್ನಿಯ ದಹಿಕೆಯಲ್ಲಿ ಧಗಧಗ ಅಂತಾರೆ, ಇದು ಮಾತ್ರ ಸತ್ಯ. ನಮಸ್ಕಾರ. ಕೋಳಿ ಕಳ್ಳ ಕೋಳಿ ಕಳ್ಳ ಕೋಳಿ ಕಳ್ಳ ಜಾರಿ ಬಿದ್ದ, ತಾನು ಕದ್ದ ಕೆಂಪು ಕೋಳಿ ಕೂಗಿಕೊಂಡು ಸಿಕ್ಕಿ ಬಿದ್ದ.